यस इनवर्स फाइंड आउट पर्टिक्युलर प्रॉब्लम्स वर्किंग रूल इल्लिवरेगू कळतिल्ल अदे इनवर्स बेकल एक्सप्लेन माडिल्ल ईग नानु एक्सप्लेन माड्तिदे ना टाइप एनु अंत इल्ले कळीरि यस ए इज इक्वल्स टू ई ए अंत तगोंडु एलिमेंटरी ऑपरेशन अप्लाई माड्कोंडु होग्तिरबेकाद्रे वि आर् टार्गेट टू गेट आइडेंटिटी मैट्रिक्स आन एलएचएस एवरीबडी यू नोस While getting identity matrix on LHS, in some particular problems, either complete row or complete column, all the elements become zero. In such a problems, A inverse does not exist. अंत मरी बेको हेल्प करते थे कारण अंदर दिन द वीडियो कट आई तो अदन मत्ते मार्च दें प्लीज यस A is equals to IA. A is equals to IA. As usual, ನಾವು ಅವಾಗಿಂದ ಏನ್ ಮಾಡ್ತಿದ್ರು ಎ ಅಂದ್ರೆ ಸಿಕ್ಸ್ ಮೈನಸ್ ತ್ರೀ ಮೈನಸ್ ಟೂ ಒನ್ ಐ ಅಂದ್ರೆ ಒನ್ ಜೀರೋ ಜೀರೋ ಒನ್ ಎಸ್ ಇದು ಆರ್ ಒನ್ ಚೇಂಜಸ್ ಟು ಆರ್ ಒನ್ ಬೈ ಸಿಕ್ಸ್ ಅಂತ ಬರ್ತಿದ್ದೆ ಹೌದಾ ಅಲ್ಲಿಗೆ ಯಾಕೆ ಇದು ಒನ್ ಬರ್ಬೇಕಲ್ವಾ ಅದಕ್ಕೋಸ್ಕರ ಒನ್ ಮೈನಸ್ ಹಾಫ್ ಒನ್ ಬೈ ಸಿಕ್ಸ್ ಜೀರೋ ಎ Second row, nothing change. 0, 1. So again, this minus becomes 0 to get identity. Is it? So again, what we R2 dash changes to R2 plus 2 times R1. Why you are using this plus and 2? If you multiply first row by 2, it becomes 2. If you add minus 2 plus 2, 0. So that's now plan. So anything changes in first row? No. Minus half 1 by 6 0 a is minus 2 plus 2 times 1 nothing but 2 0 minus 2 plus 2 times 1 so 0 1 hagene working 1 rough work idu 1 plus 2 times minus 1 by 2 one get 1 minus 1 again 0 yes Listen carefully. ಇದನ್ನ ಒನ್ ಮಾಡಕ್ ಹೊರಟಿದ್ದು ಕೈ ಕೊಟ್ಬಿಟ್ಟು ನಮಗೆ ಜೀರೋ ಬಂದ್ಬಿಟ್ಟದೆ ಇಲ್ಲಿ ಆಲ್ ದ ಎಲಿಮೆಂಟ್ಸ್ ಇನ್ ಸೆಕೆಂಡ್ ರೋ ರೀಸನ್ ಇಸ್ ಇಂಪಾರ್ಟೆಂಟ್ ಆಲ್ ದ ಎಲಿಮೆಂಟ್ಸ್ ಇನ್ ಸೆಕೆಂಡ್ ರೋ ಆರ್ ಜೀರೋಸ್ ದೇರ್ಫೋರ್ ಎ ಇನ್ವರ್ಸ್ ಡಸ್ ನಾಟ್ ಎಕ್ಸಿಸ್ಟ್ ಅಂತ ಬರೀಬೇಕು Does not exist. A inverse does not exist. But A transformation mode, other than the complete row, complete column, every element is zero. So, that problem is inverse exists. Reason is that all the elements in second row are zeros. Hence, A inverse does not exist. Similar problem is not there. The problem. Okay? Yes. Matrices chapter is not over. Then why we are coming to the topic determinants of a square matrix? To complete entire matrix chapter, it will need the definition of determinant or basics of determinant. Matrix topic 100% mugi bekondre. ನಾವು ಡಿಟರ್ಮಿನೆಂಟ್ಸ್ ಕಲ್ತ್ಕೊಂಡೇ ಹೋಗಬೇಕು ಸರ್ ಹಾಗಾದ್ರೆ ಡಿಟರ್ಮಿನೆಂಟ್ಸ್ ಫಸ್ಟ್ ಇಡ್ಬೋದಾಗಿತ್ತಲ್ಲ ವಿತೌಟ್ ಮ್ಯಾಟ್ರಿಕ್ಸ್ ಅಂಡ್ ಸ್ಕ್ವೇರ್ ಮ್ಯಾಟ್ರಿಕ್ಸ್ ದೇರ್ ಇಸ್ ನೋ ಡಿಟರ್ಮಿನೆಂಟ್ ವಿತೌಟ್ ಹೆಲ್ಪ್ ಆಫ್ ಡಿಟರ್ಮಿನೆಂಟ್ ದೇರ್ ಇಸ್ ನೋ ಮ್ಯಾಟ್ರಿಕ್ಸ್ ಚಾಪ್ಟರ್ ಈ ತರ ಮ್ಯಾಟ್ರಿಕ್ಸ್ ಚಾಪ್ಟರ್ ಫಸ್ಟ್ ಯಾಕೆ ಕಲ್ತು ಸರ್ ಹಾಗಾದ್ರೆ ಡಿಟರ್ಮಿನೆಂಟ್ಸೇ ಕಲ್ತ್ಕೋ ಇಲ್ಲ ಡಿಟರ್ಮಿನೆಂಟ್ ಮತ್ತೆ ಮ್ಯಾಟ್ರಿಕ್ಸ್ ಮೇಲೆ ಡಿಪೆಂಡ್ ಆಗಿದೆ ನೋಡಿ ಡಿಟರ್ಮಿನೆಂಟ್ ಆಫ್ ಎ ಸ್ಕ್ವೇರ್ ಮ್ಯಾಟ್ರಿಕ್ಸ್ ಪ್ಲೀಸ್ ಕ್ಯಾಚ್ ದಿಸ್ ಪಾಯಿಂಟ್ ಸೊ ಹಾಗಾದ್ರೆ ನಾವು ಡಿಟರ್ಮಿನೆಂಟ್ ಚಾಪ್ಟರ್ಗೆ ಎಂಟ್ರಿ ಕೊಟ್ಟಿದೀವಿ ಅಂತಂದ್ರೆ ಮ್ಯಾಟ್ರಿಸಸ್ ಕಂಪ್ಲೀಟ್ ಮುಗಿಸಿದೀವಿ ಅಂತಲ್ಲ ಮತ್ತೆ ಮ್ಯಾಟ್ರಿಕ್ಸ್ ಚಾಪ್ಟರ್ ರೀಸ್ಟಾರ್ಟ್ ಆಗುತ್ತೆ ಅದೇ ಯಾಕೆ ಸರ್ ಏನು ಫಸ್ಟ್ ಇಂದ ಮಾಡ್ತೀರಿ ಹೆಂಗೆ ಸರ್ ಹ್ಞೂ ಆಚಾರ ನನಗೆ ಫಸ್ಟ್ ಇಂದ ಅಲ್ಲಿ ಇರ್ತಕ್ಕಂಥ ಮ್ಯಾಟ್ರಿಸಸ್ಸು ಸಿಲೆಬಸ್ ಕಂಟಿನ್ಯೂ ಆಗುತ್ತೆ ಡಿಟರ್ಮಿನೆಂಟ್ ಹೆಲ್ಪ್ ತಗೊಂತೀವಿ ಡಿಟರ್ಮಿನೆಂಟ್ಸ್ ಎಲ್ಲ ಮುಗಿಸ್ತೀವಿ ಡಿಟರ್ಮಿನೆಂಟ್ಸ್ ಎಲ್ಲ ಮುಗಿಸಿ ಮತ್ತೆ ಮ್ಯಾಟ್ರಿಕ್ಸ್ ಚಾಪ್ಟರ್ಗೆ ಇಲ್ಲಿ ಎಂಟ್ರಿ ಕೊಡ್ತೀವಿ ಅಂತ ನಾನು ಸ್ಪಷ್ಟವಾಗಿ ಹೇಳ್ತೇನೆ ಅಲ್ಲಿವರೆಗೂ ಕಾಯಿರಿ ಓಕೆ ಇಲ್ಲೇನು ಬರ್ತಿದ್ದೀನಿ ಟು ಎವ್ರಿ ಸ್ಕ್ವೇರ್ ಮ್ಯಾಟ್ರಿಕ್ಸ್ ಕ್ಯಾಪಿಟಲ್ ಎ ಇಸ್ ಈಕ್ವಲ್ಸ್ ಟು ಎ ಐ ಜೆ ಆಫ್ ಆರ್ಡರ್ ಎನ್
वी कैन असोसिएट इदु फुल स्पेलिंग इदे नोट्स अल्ली वी कैन असोसिएट ए नंबर विथ इन ब्रैकेट कॉम्प्लेक्स आर रियल ननेल्ला प्रिंट अल्ली कोट्टिदीनि इट्स कॉल्ड ए डिटरमिनेंट ऑफ ए स्क्वायर मैट्रिक्स ಹಾಗಂದ್ರೆ ಏನ್ ಸರ್ ಎಸ್ ಒಂದು ಸ್ಕ್ವೇರ್ ಮ್ಯಾಟ್ರಿಕ್ಸ್ ಬರೆಯೋಣ ಎಸ್ ಬೇಸಿಕ್ಸ್ ಪರ್ಫೆಕ್ಟ್ ಆಗಿ ಕಲಿತ್ಕೋಬೇಕು ನೀವು ಯಾವುದೇ ಕಾರಣಕ್ಕೆ ಮಿಸ್ ಆಗಂಗಿಲ್ಲ ಪ್ಲೀಸ್ ಎಸ್ ಐ ವಿಲ್ ರೈಟ್ ಒನ್ ಸ್ಕ್ವೇರ್ ಮ್ಯಾಟ್ರಿಕ್ಸ್ 1 2 3 4 ಟು ಫೈಂಡ್ ಇಟ್ಸ್ ಡಿಟರ್ಮಿನೆಂಟ್ ಫಸ್ಟ್ ಪ್ಲೀಸ್ ಯು ಲರ್ನ್ ದ ನೋಟೇಷನ್ಸ್ ವಾಟ್ ಇಸ್ ಮೀನ್ ಬೈ ನೋಟೇಷನ್ಸ್ This is the determinant of A, R dT of A, R delta A. In these three languages, determinant. Pronunciation is same. Please don't treat it as a delta A. Na naava le delta A and the determinant A. Somewhere it is triangle. Somewhere delta. Here it is determinant. They are given matrix. Which type of matrix? Square matrix. In square matrix, only determinant is possible. Hence, I am writing the heading determinant of a square matrix. Listen carefully. So this is symbol braces. This is spell language determinant. This is some other representation. So, what is meant by determinant? Definition is over. Now working rule starts. In this topic. Definition is entirely different from working rule of the problem. In majority problems, the working rule of solving the problem can carry definition. Working rule itself a definition. But in this topic, determinant definition is entirely different from working rule of determinant. So definition ake kelire, determinant expansion tarane kelire neevu. Nodana? Yes. First, kottirthakkanta matrix anna मैट्रिक्स सिंबल तेगेदु हिंग बरकोबेकु अर्थ आगता नान मेले अल्फाबेट्स अल्ली कोट्टिदिनि अल्ली कूड इदे केलस माडिदिनि यस इवन्न प्रॉडक्ट आफ् सॉरी पीडी एलिमेंट्स अंत करीतीवि इदन्न अंद्रे मैट्रिक्स अल्ले करीबेकु डिटर्मिनेंट अल्ली करियक्कागल्ल अल्ले करीबेकु प्रिंसिपल डायगनल एलिमेंट्स अथवा सिंपली डायगनल एलिमेंट्स NCERT textbook, they are used only diagonal elements. But original name is these elements, the left top corner and right bottom corner, running elements are called principal diagonal elements. ಹಾಗಾದ್ರೆ ಇವು secondary diagonal elements, SD ಅಂತ ಕರೀತೀವಿ, ಇವು PD ಅಂತ ಕರೀತೀವಿ, principal diagonal elements ಇವು SDU. Let us start. Yes. This is 2x2 determinant of this matrix. Please, your pronunciation should be improper. Determinant of a matrix is the correct reading and correct learning. Simply, determinant is wrong. Determinant of a matrix. So, this is the determinant of A. So, I am writing like this. Yes. How to expand? How to find the determinant of a matrix? Determinant of a square matrix? Listen carefully. Product of PDA. Minus product of SDA. Are you under the set of camera? Yes, I think. Okay. 1 into 4 minus 3 into 2. That is equal to 4 minus 6. That is equals to -2. This is the expansion of determinant of a matrix. You don't full stop determinant. It is wrong. Determinant of a matrix. Okay. Yes. What is this? A number. In definition, we have a number or not. Every square matrix of order n. This is the square matrix of order 2x2. We can associate a number complex or real. Bracket will put it in. Complex or real. So this is the number. Every square matrix of order n, we can associate a number.
is called determinant of a matrix. This number is called determinant of this matrix. This is how to expand 2x2 matrix. 2x2. Then come to 3x3 matrix. So, you will write it. First, they will give matrix. Write it in the language of determinant. Please don't write matrix symbol here. If you write, you lose the marks. Entire marks. Complete marks. Matrix symbol matrix irbeku, determinant symbol determinant symbol irbeku, determinant kelaga matrix akangilla, matrix kelaga determinant akangilla, hogutte advance helta idini, first class alli helta idini. Does it remember? Yes, of determinant of matrix. See, every square matrix of order n 2x2, we can associate a number -2 is called a determinant of a matrix. This number is called determinant of this matrix. Okay, please, definitions are learn carefully. All the definitions are learned practically. Simply you don't feel for one mark. You should learn practical meaning of definitions. ಒಂದ್ಸಲಿ ಗಟ್ ಮಾಡ್ಕೊಂಡು ಹೋಗಿ ಎಕ್ಸಾಮ್ಗೆ ಹೋಗಿರ್ತಾರೆ, ಅಲ್ಲೇನೆ ಸಣ್ಣ ವರ್ಡ್ ಮಿಸ್ ಮಾಡಿರ್ತಾರೆ, ಯಾಕಂದ್ರೆ ನೀವು ಪ್ರಾಕ್ಟಿಕಲ್ ಆಗಿ ಕಳಿತಿಲ್ಲ. ಒಂದು ಸ್ಕೀಮ್ ಪ್ರಕಾರ ವರ್ಡ್ ಇಲ್ಲ ಅಂದ್ರೆ ಮಾರ್ಕ್ ಕಟ್ ಮಾಡಿ ಅಂತಾನೆ. ಎರಡು ಡೆಫಿನೇಷನ್ ಎಕ್ಸಾಮ್ ಅಲ್ಲಿ ಕೇಳಿದಾರೆ ಅಂದ್ರೆ ಯಾವುದೋ ಒಂದು ಡೆಫಿನೇಷನ್ ಅಲ್ಲಿ ನೀವು ಏನೋ ಒಂದು ಸ್ಕೀಮ್ ಪ್ರಕಾರ ವರ್ಡ್ ಬಿಟ್ಟೆ ಬಿಟ್ಟಿರ್ತೀರ, ಮಾರ್ಕ್ ಎತ್ತಾಕ್ತಾರೆ, ಓಡಿಸ್ಕೊಂತೀರಾ ಹೇಳ್ತಾ ಇದ್ದೀನಿ. ಪ್ಲೀಸ್ ಗಿವ್ ಇಂಪಾರ್ಟೆನ್ಸ್ ಫಾರ್ ಆಲ್ ದ ಡೆಫಿನೇಷನ್ಸ್ ಆಸ್ ಇಟ್ ಈಸ್ ಇನ್ ದ ವರ್ಕ್ ಬುಕ್ ಆರ್ ಆಸ್ ಇಟ್ ಈಸ್ ಇನ್ ದ ಇನ್ಸರ್ಟ್ ಬುಕ್. ಒಂದು ವರ್ಡ್ ಬಿಡಂಗಿಲ್ಲ ನೀವು ಡೆಫಿನೇಷನ್, ಏನು ವರ್ಡ್ ಬಿಟ್ಟರೆ ಕೂಡ ಮಾರ್ಕ್ ಎತ್ತಾರೆ. Yes, they are given 3x3 matrix. What we have to find out? Determinant of this 3x3 matrix. Now we are going to expand this determinant of a square matrix on first row. And then sir, on first row, how do? ಪ್ರೀವಿಯಸ್ 2x2 ಇತ್ತು, ಅದು ಆನ್ ಫಸ್ಟ್ ರೋನ ಆನ್ ಫಸ್ಟ್ ಕಲಮ ಆನ್ ರೋನ ಆನ್ ಕಲಮ್ ಸಹ ನಾವು ಹೇಳಕ್ ಬರಲ್ಲ. ಈ 3x3 ಆಗಿರೋದ್ರಿಂದ ಎಕ್ಸ್ಪ್ಯಾಂಡ್ ದ ಡಿಟರ್ಮಿನೆಂಟ್ ಓವರ್ ಫಸ್ಟ್ ಅಂದ್ರೆ ಫಸ್ಟ್ ಹೋಗಿ ಹೆಂಗೆ ಹೇಳ್ಕೊಡ್ತೀನಿ ಹಂಗೆ ಮಾಡ್ಬೇಕು. ಎಕ್ಸ್ಪ್ಯಾಂಡ್ ದ ಡಿಟರ್ಮಿನೆಂಟ್ ಓವರ್ ಫಸ್ಟ್ ಕಾಲಮ್ ಅಂದ್ರೆ ಫಸ್ಟ್ ಕಾಲಮ್ ಅಲ್ಲಿ ಹೆಂಗೆ ಹೇಳ್ಕೊಡ್ತೀನಿ ಹಂಗೆ ಮಾಡ್ಬೇಕು. ಬಟ್ ಹೇಗಾದ್ರೂ ಮಾಡಿ, ಡಿಟರ್ಮಿನೆಂಟ್ ಆಫ್ ಎ ಸ್ಕ್ವೇರ್ ಮ್ಯಾಟ್ರಿಕ್ಸ್ ಇಸ್ ಆಲ್ವೇಸ್ ಯುನಿಕ್. ನಿನಗೆ ಒಂದು ಆನ್ಸರ್ ಬಿಟ್ಟು ನಿಮ್ಮ ಮೆಥಡ್ ಚೇಂಜ್ ಮಾಡಿದೆ ಅಂದ್ಬಿಟ್ಟು ಬೇರೆ ಆನ್ಸರ್ ಬರಕ್ಕೆ ಸಾಧ್ಯವೇ ಇಲ್ಲ ನಿನಗೆ. ಹಾಗಾದ್ರೆ ಕಳಿಯೋಣ ಪ್ಲೀಸ್. ಪ್ಲೀಸ್ ಎಲ್ಲರೂ ಇಲ್ಲಿ ಅಬ್ಸರ್ವ್ ಮಾಡಿ. Copy the number including sign. First number as it is, include maadi. Now this is determinant. Plus opposite sign of 4, including 4. ಇಲ್ಲಿ ಏನು ಬರುತ್ತೆ? ಇಲ್ಲಿ ಏನು ಸೈನ್ ಇದ್ರೆ ಅದು ಸೇಮ್. ಪ್ಲಸ್ ಸೇಮ್ ಸೈನ್ ಆಫ್ -3. ಓ ಸಾರಿ, ಇಲ್ಲಿಂದ ಡಿಟರ್ಮಿನೆಂಟ್ ಬರೀಬೇಕು ನಾವು. ಎಸ್, ಜಾಗ ಸಾಕಾಗ್ತಿಲ್ಲ. ಪ್ಲಸ್ ಆಪೋಸಿಟ್ ಸೈನ್ ಆಫ್ 4 ಮತ್ತೆ ಡಿಟರ್ಮಿನೆಂಟ್, ಪ್ಲಸ್ ಸೇಮ್ ಸೈನ್ ಆಫ್ -3. ಇದು ಇದು ರಫ್ ವರ್ಕ್ ಇದು, ಇದು ವರ್ಕಿಂಗ್ ರೂಲ್ ಬುಕ್ಕಲ್ಲಿ ಇಲ್ಲ, ನಾನು ಲೋಕಲ್ ಲ್ಯಾಂಗ್ವೇಜ್ ಗೆಳೆದುಬಿಟ್ಟು ಈ ರೀತಿ ಹೇಳ್ಕೊಡ್ತಾ ಇದ್ದೀನಿ, ನೀವೆಲ್ಲ ಕ್ಯಾಚ್ ಮಾಡಬೇಕು. ಈ ಲ್ಯಾಂಗ್ವೇಜ್ ಮೀನಿಂಗ್ ಎಲ್ಲ ಹೇಳ್ತೀನಿ ನೋಡಿ, ಮತ್ತೆ ಇದೇ ಸ್ಟೆಪ್ ಅಲ್ಲಿ ಜಾಗ ಪ್ರಾಬ್ಲಮ್ ಆಗ್ತಾ ಇದೆ, ಪ್ಲೀಸ್ ಎಲ್ಲರೂ ನೋಡಬೇಕು. ವಾಟ್ ಎವರ್ ಮೇ ಬಿ ದ ನಂಬರ್ ಇನ್ಕ್ಲೂಡಿಂಗ್ ಸೈನ್, ಕಾಪಿ ಹಿಯರ್. ದಟ್ ಈಸ್ ದ ವರ್ಕಿಂಗ್ ರೂಲ್ ಫಾರ್ ಫಸ್ಟ್ ನಂಬರ್. ಮುಂದೆ ಬರುತ್ತೆ ಅದು ಕೋ ಫ್ಯಾಕ್ಟರ್ಸ್ ಮೈನಸ್ ಅಂತ ಟಾಪಿಕ್ ಕೇಳ್ಕೊಡ್ತೀನಿ. ಅಲ್ಲಿ ಯಾಕೆ ಇದಕ್ಕೆ ಸೇಮ್ ಸೈನ್ ತಗೊಂಡ್ರು, ಯಾಕೆ ಇದಕ್ಕೆ ಆಪೋಸಿಟ್ ಸೈನ್ ತಗೊಂಡ್ರು, ಮತ್ತೆ ಯಾಕೆ ಇದಕ್ಕೆ ಸೇಮ್ ಸೈನ್ ತಗೊಂಡ್ರು ಅಂತ ನಾನು ಹೇಳ್ಕೊಡ್ತೀನಿ. ಸರಿ ಆಯ್ತಾ? ಸೇಮ್ ಸೈನ್ ಆಫ್ 1 ವಿತ್ ನಂಬರ್ 1. ಸೊ ಪ್ಲಸ್ ಎ ಇತ್ತು, ಪ್ಲಸ್ ಎ ಇರಲಿ. ನೆಕ್ಸ್ಟ್ ಆಪೋಸಿಟ್ ಸೈನ್, ಆಪೋಸಿಟ್ ಸೈನ್ ಅಂದಾಗ ಅಲ್ಲಿ ಏನಿದೆ, ಇದು ಪ್ಲಸ್ ಕಾಮನ್ ಆಗಿರುತ್ತೆ, ಮೈನಸ್. ವಿ ಹ್ಯಾವ್ ಟು ಟೇಕ್ ಆಪೋಸಿಟ್ ಸೈನ್ ಫಾರ್ ದಿಸ್. ಮತ್ತೆ ಸೇಮ್ ಸೈನ್, ಸೇಮ್ ಸೈನ್ ಅಂದಾಗ ಇಲ್ಲೇನಿದೆ, -3 -3 ಕಾಪಿ ಮಾಡ್ಕೊಂಡಿದ್ದೀನಿ.
ಅಲ್ಲಿಗೆ ಕಾಪಿ ಆಸ್ ಇಟ್ ಇಸ್ ದಿಸ್ ನಂಬರ್ ಇನ್ಕ್ಲೂಡಿಂಗ್ ಸೈನ್, ಕಾಪಿ ದಿಸ್ ನಂಬರ್ ವಿತ್ ಆಪೋಸಿಟ್ ಸೈನ್, ಕಾಪಿ ದಿಸ್ ನಂಬರ್ ವಿತ್ ಸೇಮ್ ಸೈನ್. ಅದಿಲ್ಲ ಆಗಿರೋದು. ಅದನ್ನು ಒಟ್ಟಿಗೆ ನನ್ನ ಸರಿ ಬರೋದಕ್ಕೆ ಟ್ರೈ ಮಾಡ್ತೀನಿ. ಎಸ್ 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 ಪ್ಲೀಸ್. ಆ ಒನ್ ಇಂಟು ಎಸ್ ಮೈನಸ್ ಫೋರ್, ಆಕ್ಚುಲಿ ದಿಸ್ ಇಸ್ ಪ್ಲಸ್. ವೈ ಐ ಆಮ್ ರೈಟಿಂಗ್ ಆಪೋಸಿಟ್ ಸೈನ್ ಫಾರ್ ದಿಸ್. ಮೈನಸ್ ತ್ರೀ ದಿಸ್, ಆಕ್ಚುಲಿ ದಿಸ್ ಇಸ್ ಪ್ಲಸ್ ಬಟ್ ದೇರ್ ಇಸ್ ಎ ಮೈನಸ್ ಇಯರ್. ಈ ಎರಡು ನಂಬರ್ಸ್ಗೆ ಏನ್ ಸೈನ್ ಇದ್ರೆ ಅದೇ ಯೂಸ್ ಮಾಡಬೇಕು ಮಾಡಿದೀನಿ ಇಲ್ಲಪ್ಪ. ಇದಕ್ಕೆ ಮಾತ್ರ ಆಪೋಸಿಟ್ ಸೈನು, ಅದು ರೀಸನ್ ಹೇಳ್ತೀನಿ. ಎಸ್, ದಿಸ್ ಇಸ್ ದ ಎಕ್ಸ್ಪೆನ್ಷನ್ ಆಫ್ ಎ ಡಿಟರ್ಮಿನೆಂಟ್ ಆಫ್ ಎ ಸ್ಕ್ವೇರ್ ಮ್ಯಾಟ್ರಿಕ್ಸ್ ಅಬೌಟ್ ಫಸ್ಟ್ ರೋ. ಸೊ ಐ ಆಮ್ ರೈಟಿಂಗ್ ದ ಎಲಿಮೆಂಟ್ಸ್ ಆಫ್ ಫಸ್ಟ್ ರೋ ಹಿಯರ್. ಟೇಕ್ ಆಸ್ ಇಟ್ ಇಸ್ ನಂಬರ್ಸ್ ಆಸ್ ಇಟ್ ಇಸ್ ಸೈನ್ಸ್ ಅಟ್ ಸ್ಟಾರ್ಟಿಂಗ್ ಅಟ್ ಎಂಡಿಂಗ್. ಫಾರ್ ಮಿಡಲ್ ಟರ್ಮ್ ಯು ಟೇಕ್ ದ ನಂಬರ್ ವಿತ್ ಆಪೋಸಿಟ್ ಸೈನ್. ಓಕೆ ಎಸ್ ಪ್ಲೀಸ್. ದೆನ್ ವಾಟ್ ವಿ ಹ್ಯಾವ್ ಟು ಡೂ, ಪ್ಲೀಸ್ ಲಿಸನ್ ಕೇರ್ಫುಲಿ. ದಿಸ್ ಇಸ್ ಅ ಫಸ್ಟ್ ಕ್ಲಾಸ್ ಯು ಆರ್ ಲರ್ನಿಂಗ್, ಯು ಆರ್ ಎಕ್ಸ್ಪೆಕ್ಟಿಂಗ್ ಡಿಟರ್ಮಿನೆಂಟ್ ಎಕ್ಸ್ಪೆನ್ಷನ್. ದಿಸ್ ಒನ್ ಪ್ರೆಸೆಂಟ್ ಇನ್ ಫಸ್ಟ್ ರೋ ಫಸ್ಟ್ ಕಾಲಮ್, ಇಸ್ ಇಟ್? ಡಿಲೀಟ್ ಫಸ್ಟ್ ರೋ, ಡಿಲೀಟ್ ಫಸ್ಟ್ ಕಾಲಮ್. ವಿ ಗೆಟ್, ಇದು ಡಿಲೀಟ್ ಮಾಡು, ಇದು ಡಿಲೀಟ್ ಮಾಡು. ಮೈನಸ್ ಏಟ್ ಫೋರ್ ಸಿಕ್ಸ್ ಸೆವೆನ್, ಡಿಲೀಟ್ ಕೇರ್ಫುಲಿ. ವಿ ಗೆಟ್ ಟೂ ಕ್ರಾಸ್ ಟೂ. ಮೈನಸ್ ಕಮ್ ಟು ದಿಸ್ ಫೋರ್, ಫೋರ್ ಈಸ್ ಇನ್ ಫಸ್ಟ್ ರೋ ಮಿಡಲ್ ಕಾಲಮ್. ಸೊ ಫಸ್ಟ್ ರೋ ಡಿಲೀಟ್ ಮಾಡು, ಮಿಡಲ್ ಕಾಲಮ್ ಡಿಲೀಟ್ ಮಾಡು, ಅಂದ್ರೆ ಫೋರ್ ಮಿಡಲ್ ಕಾಲಮ್ ಅಲ್ಲಿ ಇದೆ. ಸೊ ವಿ ಲೆಫ್ಟ್ ವಿತ್ ಸೆವೆನ್ ಫೋರ್ ಫೈವ್ ಸೆವೆನ್. ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ, ಚೆನ್ನಾಗಿ ಕೇಳಿ ವಿಡಿಯೋ. ಫೋರ್ ಯಾವ ರೋಲ್ ಇದೆಯೋ ಯಾವ ಕಾಲಮ್ ಅಲ್ಲಿ ತೆಗೆದುಬಿಟ್ಟು ಉಳಿದಿದ್ದ ನಾಲ್ಕು ಎಲಿಮೆಂಟ್ಸ್ ಬರುತ್ತೆ ನೋಡಿ. ಈ ಫೋರ್ ಇದು ಇದೊಟ್ಟಾಯ್ತು, ಇದೊಟ್ಟಾಯ್ತು, ಈ ಲಾಸ್ಟ್ ಮಿಕ್ಕುತ್ತೆ ನೋಡಿ. ನೆಕ್ಸ್ಟ್ ಮೈನಸ್ ತ್ರೀ ಆಲ್ರೆಡಿ ಇದೆ, ಮೈನಸ್ ತ್ರೀ ರೋ ಇಲ್ಲಿದೆ, ಈ ಕಾಲಮ್ ಅಲ್ಲಿದೆ. ಈ ರೋ ಹೋಯ್ತು, ಈ ಕಾಲಮ್ ಹೋಯ್ತು. ಅಲ್ಲಿಗೆ ಸೆವೆನ್ ಮೈನಸ್ ಏಟ್ ಫೈವ್ ಸಿಕ್ಸ್. ದ ಕಂಪ್ಲೀಟ್ ಪ್ರಾಬ್ಲಮ್ ಈಸ್ ರೆಡ್ಯೂಸ್ಡ್ ಟು ಸಮ್ ಆಫ್ ತ್ರೀ ಟು ಕ್ರಾಸ್ ಟು ಡಿಟರ್ಮಿನೆಂಟ್ಸ್. ನೋಡಿ, ಟೂ ಕ್ರಾಸ್ ಟು ಡಿಟರ್ಮಿನೆಂಟ್ಸ್ ತ್ರೀ ಆಯ್ತು ನೋಡ್ರಿ. ಹೌದಾ? ಎಸ್. ಹಾಗಾದ್ರೆ ಟೂ ಕ್ರಾಸ್ ಟು ಡಿಟರ್ಮಿನೆಂಟ್ ಎಕ್ಸ್ಪ್ಯಾಂಡ್ ಮಾಡಿದ್ ನಾವು ಆಲ್ರೆಡಿ ಕಳ್ತಿದೀವಿ. ಹೇಗೆ ಸರ್? ಒನ್ ಇಂಟು ಎಸ್ ಪ್ರಾಡಕ್ಟ್ ಆಫ್ ಪಿ ಡಿ. ಪ್ರಾಡಕ್ಟ್ ಆಫ್ ಪಿ ಡಿ ಅಂದಾಗ ಏನ್ ಬರುತ್ತೆ ನೀವು ಹೇಳಬೇಕು. ಪ್ರಾಡಕ್ಟ್ ಆಫ್ ಪಿ ಡಿ ಅಂದಾಗ ಏನ್ ಬರುತ್ತೆ ಹೇಳಬೇಕು. ಎಸ್, ಇಲ್ಲಿ ನೋಡಿ, ಸೆವೆನ್ ಏಟ್ಸ್ ಐ ಥಿಂಕ್ ಕರೆಕ್ಟ್ ಪ್ಲಸ್ ಸಾರಿ ಆಫ್ಟರ್ ಕಂಪ್ಲೀಷನ್ ಆಫ್ ಪ್ರಿನ್ಸಿಪಲ್ ಡಯಾಗನಲ್ ಎಲಿಮೆಂಟ್ಸ್ ಟು ಗೋ ಫಾರ್ ಸೆಕೆಂಡ್ ಡಯಾಗನಲ್ಸ್ ಮೈನಸ್ ಇಸ್ ದ ಕಂಪಲ್ಸರಿ ಎಕ್ಸ್ಪೆನ್ಷನ್ ಅಲ್ಲಿ. ಪ್ರಾಡಕ್ಟ್ ಆಫ್ ಪಿ ಡಿ ಮೈನಸ್ ಪ್ರಾಡಕ್ಟ್ ಆಫ್ ಎಸ್ ಡಿ, ದಟ್ ಇಸ್ ದ ವರ್ಕಿಂಗ್ ರೂಲ್. ದಿಸ್ ಇಸ್ ಈ ಎಲಿಮೆಂಟ್ಸ್ ಕಂಪ್ಲೀಟ್ ಮಾಡಿದ ಮೇಲೆ ಮಲ್ಟಿಪ್ಲಿಕೇಶನ್, ಎಲಿಮೆಂಟ್ಸ್ ಹೋಗೋದಕ್ಕಿಂತ ಮುಂಚೆ ಮೈನಸ್ ಬರ್ಕೋಬೇಕು. ಅಕಸ್ಮಾತ್ ಇಲ್ಲ ಒಂದು ಮೈನಸ್ ಬಂದರೆ ಸರ್ ಪ್ಲಸ್ ಆಗುತ್ತೆ ಸರ್. ಇಲ್ಲಿ ಎರಡು ಮೈನಸ್ ಬಿದ್ದರೆ ಹಾಗಾದ್ರೆ ಮತ್ತೆ ಮೈನಸ್ ಆಗುತ್ತೆ. ಎಸ್, ಮೈನಸ್ ಫೋರ್ ಇಂಟು ಅಗೈನ್ ಪ್ರಾಡಕ್ಟ್ ಆಫ್ ಪಿ ಡಿ ಫಾರ್ಟಿ ನೈನ್ ಮೈನಸ್ ಟ್ವೆಂಟಿ. ಎಸ್, ಪ್ರಾಡಕ್ಟ್ ಆಫ್ ಪಿ ಡಿ ಫಾರ್ಟಿ ಟು. ಎಸ್, ಇಲ್ಲಿ ಮೈನಸ್ ಬರಬೇಕು. ಇದನ್ನು ಮಲ್ಟಿಪ್ಲಿಕೇಶನ್ ಮಾಡುವಾಗ ಇಲ್ಲೊಂದು ಮೈನಸ್ ಇರೋದ್ರಿಂದ ಇದು ಪ್ಲಸ್ ಆಗುತ್ತೆ ನೋಡ್ರಿ. ಸೊ ಏನಾಯ್ತು? ಫಾರ್ಟಿ. ಓಕೆ ಎಸ್, ನಾವು ಕಮ್ ಟು ಸಿಂಪ್ಲಿಫೈ. ಇಸ್ ಕರೆಕ್ಟ್ ಆಗಿದೆಯಾ? ಸೆವೆನ್ ಏಟ್ಸ್ ಫಿಫ್ಟಿ ಸಿಕ್ಸ್. ಓಕೆ, ಮೈನಸ್ ಫಿಫ್ಟಿ ಸಿಕ್ಸ್ ಮೈನಸ್ ಟ್ವೆಂಟಿ ಫೋರ್ ಬೋತ್ ಆರ್ ಹ್ಯಾವಿಂಗ್ ನೆಗೆಟಿವ್ ಸೈನ್, ಬೋತ್ ಆರ್ ಹ್ಯಾವಿಂಗ್ ಮೈನಸ್. ಸೊ ಇಟ್ ಬಿಕಮ್ಸ್ ಐ ಥಿಂಕ್ ಏಟಿ ಮೈನಸ್ ಏಟಿ. ಶೋರ್? ಮೈನಸ್ ಫೋರ್ ಆಸ್ ಇಟ್ ಇಸ್, ಒನ್ ಔಟ್ ಸೈಡ್ ಇಸ್ ದೇರ್. ಫಾರ್ಟಿ ನೈನ್ ಮೈನಸ್ ಟ್ವೆಂಟಿ. ಶೋರ್? ಎಸ್. ಫಾರ್ಟಿ ಎಸ್ ಮೈನಸ್ ತ್ರೀ ಇಂಟು ಫಾರ್ಟಿ ಟೂ ಪ್ಲಸ್ ಫಾರ್ಟಿ ಐ ಥಿಂಕ್ ಏಟಿ ಟೂ. ಲಿಸನ್ ಕೇರ್ಫುಲಿ, ದಿಸ್ ಇಸ್ ಮೈನಸ್ ಏಟಿ, ದಿಸ್ ಇಸ್ ಮೈನಸ್ ಏಟಿ. ಎಸ್, ಟ್ವೆಂಟಿ ನೈನ್ ಫೋರ್ಸ್ ಲೆಕ್ಕ ಹಾಕ್ಬೇಕು. ನೈನ್ ಫೋರ್ಸ್ ಥರ್ಟಿ ಸಿಕ್ಸ್, ಸಿಕ್ಸ್ ಇಸ್ ದೇರ್, ತ್ರೀ ಇಸ್ ದೇರ್. ಟೂ ಫೋರ್ಸ್ ಏಟ್, ಏಟ್ ಪ್ಲಸ್ ತ್ರೀ ಲೆವೆನ್ ಐ ಥಿಂಕ್ ಮೈನಸ್ ಏಟಿ. ಟು ತ್ರೀಸ್ ಟು ತ್ರೀಸ್ ಸಿಕ್ಸ್ ಟ್ವೆಂಟಿ ಫೋರ್ ಟು ಫೋರ್ಟಿ ಸಿಕ್ಸ್. ಆಲ್ ಮೈನಸ್ ಸೈನ್ಸ್ ಆರ್ ದೇರ್ ಅಂಡ್ ವಿ ಗೆಟ್ ದಿ ಫೈನಲ್ ಆನ್ಸರ್.
ಸಮ್ ಏನು 350 ಅಂತ ಇಟ್ಕೊ. ಏ ನನ್ನ ಸುಮ್ಮನೆ ಎಕ್ಸ್ಪ್ಯಾಂಡ್ ಮಾಡೋಕ್ಕಾಗಲ್ಲ. ಎವ್ರಿ ಸ್ಕ್ವೇರ್ ಮ್ಯಾಟ್ರಿಕ್ಸ್ ಅಸೋಸಿಯೇಟ್ಸ್ ಎ ರಿಯಲ್ ವ್ಯಾಲ್ಯೂ ಆರ್ ಕಾಂಪ್ಲೆಕ್ಸ್ ವ್ಯಾಲ್ಯೂ ಈಸ್ ಕಾಲ್ಡ್ ಡಿಟರ್ಮಿನೆಂಟ್ ಆಫ್ ಎ ಮ್ಯಾಟ್ರಿಕ್ಸ್. ಸೊ ವಿತೌಟ್ ರೈಟಿಂಗ್ ಡಿಟರ್ಮಿನೆಂಟ್ ಸಿಂಬಲ್ ನಿನ್ನ ಮ್ಯಾಟ್ರಿಕ್ಸ್ ಇಂದ ಡೈರೆಕ್ಟ್ ಆಗಿ ಈ ಸ್ಟೆಪ್ಸ್ ಬರ್ಕೊಂಡು ಬಂದ್ರು ಕೂಡ ಜೀರೋ ಆನ್ಸರ್ ಸೇಮ್ ಆನ್ಸರ್ ಸೇಮ್ ಏನು ಸಿಂಪ್ಲಿಫೈ ಮಾಡುತ್ತೋ ಅದೇ ಬರುತ್ತೆ. ಆದರೆ ಈ ಸಿಂಬಲ್ಗೆ ಇಂಪಾರ್ಟೆನ್ಸ್ ಕೊಡಬೇಕು. ಆದ ನಂತರ ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, 3x3 ಕೊಟ್ಟಾಗ ಈ ಟೂ ನಂಬರ್ಸ್ ಆಸ್ ಇಟ್ ಈಸ್ ಎಂಡಿಂಗ್ ಅಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಎಂಡಿಂಗ್ ಅಲ್ಲಿ ಆಸ್ ಇಟ್ ಈಸ್ ಬರ್ಕೋಬೇಕು. ನೋಡಿ ಆಸ್ ಇಟ್ ಈಸ್ ಬರ್ಕೊಂಡಿದ್ದೀನಿ, ಏನ್ ಸೈನ್ ಇದ್ರೆ ಅದು ಈ ಟೂ ನಂಬರ್ಸ್ಗೆ. ಇದಕ್ಕೆ ಮಾತ್ರ ಅಪೋಸಿಟ್ ಸೈನ್ ಗೊತ್ತಾಗ್ತಿದ್ಯಾ. ಒನ್ ಇರೋ ಕಾಲಮ್ ಒನ್ ಇರೋ ಡಿಲೀಟ್ ಮಾಡಾಕ್ಬಿಟ್ರೆ ಇದು ಇದು ಇವು ಮಾತ್ರ ಹೊಡಿತಾವೆ ಇಲ್ಲಿ ಹಾಕೊಂಡಿದ್ದು. ನೆಕ್ಸ್ಟ್ ಒನ್ ಇರೋ ರೋ ಒನ್ ಫೋರ್ ಇರೋ ರೋ ಫೋರ್ ಇರೋ ಕಾಲಮ್ ಬಿಟ್ಟಾಕಿದ್ರೆ ಇವು ಇವು ಉಳಿತದೆ ಇಲ್ಲಿ ಬರ್ಕೋಬೇಕು. ನೆಕ್ಸ್ಟ್ ಮೈನಸ್ ತ್ರೀ ಇರ್ತಕ್ಕಂಥ ಕಾಲಮ್ ಮೈನಸ್ ತ್ರೀ ಇರ್ತಕ್ಕಂತ ರೋ ಬಿಟ್ಟಾಕಿದ್ರೆ ಇದು ಇದು ಹೊಟ್ಟೋಗುತ್ತದೆ ಇಲ್ಲಿ ಬರ್ಕೋಬೇಕು. ಅಲ್ಲಿಗೆ ನಾವು 2x2 ಮ್ಯಾಟ್ರಿಕ್ಸ್ಗೆ ಎಂಟ್ರಿ ಕೊಡ್ತೀವಿ. ಹೌದಾ, 2x2 ಮ್ಯಾಟ್ರಿಕ್ಸ್ಗೆ ಎಂಟ್ರಿ ಕೊಡ್ತೀವಿ. ಹಾಗೆ ನಮ್ಗೆ ಗೊತ್ತಿದೆ 2x2 ಮ್ಯಾಟ್ರಿಕ್ಸ್ ಎಕ್ಸ್ಪ್ಯಾಂಡ್ ಮಾಡಿ ಆ ಎಕ್ಸ್ಪ್ಯಾನ್ಷನ್ ಮೈನಸ್ ತ್ರೀಗೆ ಹಂಗೆ ಮಲ್ಟಿಪ್ಲೈ ಮಾಡೋದು, ಈ ಎಕ್ಸ್ಪ್ಯಾನ್ಷನ್ ಮೈನಸ್ ಫೋರ್ಗೆ ಹಂಗೆ ಮಲ್ಟಿಪ್ಲೈ ಮಾಡೋದು, ಈ ಎಕ್ಸ್ಪ್ಯಾನ್ಷನ್ ಇವನ್ಗೆ ಹಂಗೆ ಮಲ್ಟಿಪ್ಲೈ ಮಾಡೋದು. ಸಿಂಪ್ಲಿಫಿಕೇಶನ್ ಕೇರ್ಫುಲ್ ಆಗಿರ್ಬೇಕು. ಇಲ್ಲಿ ಬಿಲೋ ಅವರೇಜ್ ಸ್ಟೂಡೆಂಟ್ ಎಲ್ಲ ಒಂದು ಕಡೆ ಎಗರಿಸಿರ್ತಾನೆ, ಅದಕ್ಕೆ ಸರಿಯಾಗಿ ಕಳೀಬೇಕು. ನೀವು ಪ್ರಾಬ್ಲಮ್ಸ್ 2x2 ಪ್ರಿಂಟ್ ಹಾಕಿದ್ದೀನಿ ವರ್ಕ್ಬುಕ್ಕಲ್ಲಿ, 3x3 ಪ್ರಿಂಟ್ ಹಾಕಿದ್ದೀನಿ. ನೀವು ಆನ್ಸರ್ಸ್ ಮಾಡಬೇಕಾದ್ರೆ ಒಂದು ರಫ್ ಶೀಟಲ್ಲಿ ಮಾಡಿ ನನಗೆ ಕಳಿಸಿ, ಸಾರಿ ಡಿಟರ್ಮಿನೆಂಟ್ ಎಕ್ಸ್ಪ್ಯಾನ್ಷನ್ ಈ ನಂಬರ್ ಬಂತು ಸರಿ ಇದೆಯಾ, ಸರಿ ಇದ್ದರೆ ನಾನು ಬರೀಪ್ಪ ಸರಿ ಇದೆ ಅಂತಾನೆ, ಇಲ್ಲಾಂದರೆ ತಪ್ಪಾಗಿದೆ ಒಂದ್ಸಲ ಕ್ರಾಸ್ ಚೆಕ್ ಮಾಡಿ ಅಂತ ಹೇಳ್ಕೊಡ್ತೀನಿ. ಸುಮ್ಮನೆ ವರ್ಕ್ಬುಕ್ಕಲ್ಲಿ ಬರೆಯಬಾರ್ದು. ಸೊ ಪ್ರೀವಿಯಸ್ ವಿಡಿಯೋ ಮತ್ತು ಈ 20 ಮಿನಿಟ್ಸ್ ವಿಡಿಯೋ ಸೇರಿಸಿ ಒಂದಿನದ್ದು ಏನು ಕಾಲ್ಸ್ ಬರ್ತಾ ಕಟ್ ಮಾಡಿದೆ, ಎರಡು ವಿಡಿಯೋಸ್ ಮಾಡ್ತಾಯಿದ್ದೀನಿ, ದಯವಿಟ್ಟು ಕ್ಷಮಿಸಬೇಕು. ಈ ಟೆಕ್ನಿಕಲ್ ಪ್ರಾಬ್ಲಮ್ಸ್ ಆಗ್ತಾನೆ ಇರ್ತವೆ, ಏನು ಮಾಡೋಕ್ಕಾಗಲ್ಲ, ಸಾರಿ. ಸೊ 2 ಡೇಸ್ ಕ್ಲಾಸ್ ಇಸ್ ಓವರ್. ಅಲ್ಲಿಗೆ ಡಿಟರ್ಮಿನೆಂಟ್ಸ್ಗೆ ಎಂಟ್ರಿ ಕೊಟ್ಟಿದ್ದೀವಿ. ಸೊ ಡಿಟರ್ಮಿನೆಂಟ್ ಎಕ್ಸ್ಪ್ಯಾನ್ಷನ್ ಮಾಡೋದು ಕೂಡ ಹೇಳ್ಕೊಟ್ಟಿದ್ದೀನಿ. ನೆಕ್ಸ್ಟ್ ಕ್ಲಾಸಲ್ಲಿ ಕೂಡ ಡಿಟರ್ಮಿನೆಂಟ್ ಎಕ್ಸ್ಪ್ಯಾನ್ಷನ್ ಹೇಳ್ಕೊಟ್ಬಿಟ್ಟೆ ಬೇಕಾದ್ರೆ ಮತ್ತೆ ಮುಂದೆ ಟಾಪಿಕ್ ಹೋಗೋಣ. ಸೊ ಅಪ್ ಟು ಹಿಯರ್ ಯು ಅಪ್ಡೇಟ್ ಯುವರ್ ನೋಟ್ಸ್. ನಾನು ಎಲ್ಲಿ ಬೇಕಾದ್ರೆ ಯಾವಾಗಾದರೂ ಯಾರಾದರೂ ಸ್ಟೂಡೆಂಟಿಗೆ ಫೋನ್ ಮಾಡಿ ಏ ಮ್ಯಾಥ್ಸ್ ವರ್ಕ್ ಬುಕ್ ತೊಗೊಂಡು ಬರೋ ಅಪ್ಡೇಟ್ ಮಾಡಿದೆ ಇಲ್ಲಾಂದರೆ ದಯವಿಟ್ಟು ನೀನು ಕಾಲೇಜ್ ಹತ್ರ ತಂದು ನೋಟ್ಸ್ ತೋರಿಸ್ಬಿಟ್ಟು ಹೋಗ್ಬೇಕು. ಹೇಗೂ ಬರ್ತಿರ್ತೀರಿ, ನಾ ಸೆಕೆಂಡ್ ಪಿ ಸಿ ಫೀಸ್ ಕಟ್ಟಬೇಕು, ಸೆಕೆಂಡ್ ಪಿ ಸಿಗೆ ಅಡ್ಮಿಷನ್ ಆಗಬೇಕು, ಹಾಗಾಗಿ ನೀವು ಕಾಲೇಜ್ ಹತ್ರ ಬರ್ತಿರ್ತೀರಾ. ಸೊ ನಾನು ಈ ಥರ ಸ್ಟೂಡೆಂಟ್ಸು ನಾಳೆ ಕಾಲೇಜ್ ಹತ್ರ ಏನು ಬರಬೇಕಾದ್ರೆ ಮ್ಯಾಥ್ಸ್ ವರ್ಕ್ ಬುಕ್ ತೊಗೊಂಡು ಬರೋ ಅಪ್ಡೇಟ್ ಮಾಡಿದ್ದಿಲ್ಲ ಅಂದಾಗ ನೀನು ತರಬೇಕು. ತಂದಿಲ್ಲ ಸರಿಯಾಗಿ ಮಾಡಿಲ್ಲ ಅಂದರೆ ಇಲ್ಲ ಚೆನ್ನಾಗಿರಲ್ಲ ಬರ್ತೀನಿ. ಓಕೆ, ಥ್ಯಾಂಕ್ ಯು.